ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ. ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ. ಜ್ಞಾನ ಗುರುಗಳ ವಂದಿಸಿ ಮುಂದೆ ಕಥೆಯ ಪೇಳುವೆ. ಜ್ಞಾನ ಗುರುಗಳ ವಂದಿಸಿ ಮುಂದೆ ಕಥೆಯ ಪೇಳುವೆ. ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ. ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ. ಜ್ಞಾನ ಗುರುಗಳ ವಂದಿಸಿ ಮುಂದೆ ಕಥೆಯ ಪೇಳುವೆ. ಜ್ಞಾನ ಗುರುಗಳ ವಂದಿಸಿ ಮುಂದೆ ಕಥೆಯ ಪೇಳುವೆ. ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ. ಜ್ಞಾನ ಗುರುಗಳ ವಂದಿಸಿ ಮುಂದೆ ಕಥೆಯ ಪೇಳುವೆ. ಗಂಗಾ ತೀರದ ಋಷಿಗಳು ಅಂದು ಯಾಗವ ಮಾಡಿದರು. ಬಂದು ನಾರದ ನಿಂತುಕೊಂಡು ಯಾರಿಗೆಂದು ಕೇಳಲು. ಅರಿತು ಬರಬೇಕೆಂದು ಆ ಭೃಗು ಮುನಿ ತೆರಳಿದ. ನಂದ ಗೋಪನ ಮಗನ ಕಂದನ ಮಂದಿರಕ್ಕಾಗಿ ಬಂದನು. ವೇದಗಳನ್ನೋದುತ್ತಾ ಹರಿಯನು ಕೊಂಡಾಡುತ್ತಾ ಇರುವ ಬೊಮ್ಮನ ನೋಡಿದ ಕೈಲಾಸಕ್ಕೆ ಓಡಿದ. ಕಂಬು ಕಂಠನು ಪಾರ್ವತಿಯು ಕಳತಿರುವುದು ಕಂಡನು. ಸೃಷ್ಟಿಯೊಳಗೆ ನಿನ್ನ ಲಿಂಗ ಶ್ರೇಷ್ಠವಾಗಲೆಂದನು. ವೈಕುಂಠಕ್ಕೆ ಬಂದನು ವಾರಿಜಾಕ್ಷನ ಕಂಡನು. ಕೆಟ್ಟ ಕೋಪದಿಂದ ಒದ್ದರೆ ಎಷ್ಟು ನೊಂದಿತೆಂದನು. ತಟ್ಟನೆ ಬಿಸಿ ನೀರಿನಿಂದ ನೆಟ್ಟನ ಪಾದ ತೊಳೆದನು. ಬಂದ ಕಾರ್ಯವಾಗಿತ್ತೆಂದು ಅಂದು ಮುನಿಯು ತೆರಳಿದ. ಬಂದು ನಿಂತು ಸಭೆಯೊಳಗೆ ಇಂದಿರೇಶನ ಹೊಗಳಿದ. ಹರಿಯ ಕೂಡಿ ಕಲಹ ಮಾಡಿ ಕೊಲ್ಲಾಪುರಕ್ಕೆ ಹೋದಳು. ಸತಿಯು ಪೋಗೆ ಪತಿಯು ಹೊರಟು ಗಿರಿಗೆ ಬಂದು ಸೇರಿದ. 10,000 ವರುಷವಾಗಿ ಹುತ್ತದೊಳಗೆ ಇದ್ದನು. ಬ್ರಹ್ಮದೇನುವಾದನು ರುದ್ರವತ್ಸನಾದನು. ನೇನು ಮುಂದೆ ಮಾಡಿಕೊಂಡು ಗೋಪಿಗಿರಿಗೆ ಬಂದಳು. ಕೋಟಿ ಹೊನ್ನು ಬಾಳುವುದು ಕೊಡದ ಹಾಲು ಕರೆಯುವುದು. ಪ್ರೀತಿಯಿಂದ ತನ್ನ ಮನೆಗೆ ತೆಗೆದುಕೊಂಡನು ಚೋಳನು. ಒಂದು ದಿವಸ ಕರೆದ ಹಾಲು ಚಂದದಿಂದ ಕೊಡಲಿಲ್ಲ. ಅಂದು ರಾಯರ ಸತಿಯು ಕೋಪಿಸಿ ಬಂದು ಗೋಪನ ಹೊಡೆದಳು. ಧೇನು ಮುಂದೆ ಮಾಡಿಕೊಂಡು ಗೋಪಗಿರಿಗೆ ಬಂದನು. ಕಾಮಧೇನು ಕರೆದ ಹಾಲು ಹರಿಯ ಶಿರಕ್ಕೆ ಬಿಟ್ಟಿತು. ಇಷ್ಟು ಕಷ್ಟ ಕೊಟ್ಟಿತೆಂದು ಪೆಟ್ಟುಗಳನ್ನೇ ಹೊಡೆದನು. ಕೃಷ್ಣ ತನ್ನ ಮನದಿ ಯೋಚಿಸಿಕೊಟ್ಟ ತನ್ನ ಶಿರವನು. 7 ತಾಳ ಮರದ ಉದ್ದ ಏಕವಾಗಿ ಎದ್ದಿತು. ರಕ್ತವೆಲ್ಲ ನೋಡಿ ಗೋಪ ಮತ್ತೆ ಸ್ವರ್ಗಕ್ಕೆ ಹೋದನು. ಕಷ್ಟವೆಲ್ಲ ನೋಡಿ ಗೋವು ಅಷ್ಟು ಬಂದು ಹೇಳಿತು. ತಟ್ಟನೆ ರಾಯನು ಎದ್ದು ಗಿರಿಗೆ ಬಂದು ಸೇರಿದ. ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ. ಇಷ್ಟು ಕಷ್ಟ ಕೊಟ್ಟವನೇ ಭ್ರಷ್ಟ ಪಿಶಾಚಿಯಾಗೆಂದನು. ಪೆಟ್ಟು ವೇದನ ತಾಳಲಾರದೆ ಬೃಹಸ್ಪತಿಯ ಕರೆಸಿದ. ಅರುಣ ಉದಯದಲ್ಲಿ ಎದ್ದು ಔಷಧಕ್ಕೆ ಹೋದನು. ಕ್ರೋಡ ರೂಪಿಯ ಕಂಡನು ಕೂಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ಎನಗೆ ಏರ್ಪಾಡಾಗಬೇಕೆಂದನು. 3 ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿಮಗೆಂದನು. ಪಾಕವನ್ನು ಮಾಡುವುದಕ್ಕೆ ಆಗ ಬಕುಳೆ ಬಂದಳು. ಭಾನುಕೋಟಿ ತೇಜನು ಬೇಟೆ ಆಡ ಹೊರಟನು. ಮಂಡೆ ಬಾಚಿ ಕೊಂಡೆ ಹಾಕಿ ದುಂಡು ಮಲ್ಲಿಗೆ ಮುಡಿದನು. ಹಾರ ಪದುಕ ಕೊರಳಿಗೆ ಹಾಕಿ ನೆತ್ತಿಗೆ ತಿಲಕ ಬಿಟ್ಟನು. ಅಂಗುಳಿಗೆ ಉಂಗುರಗಳು ರಂಗ ಶೃಂಗಾರವಾದನು. ಪಟ್ಟನುಟ್ಟು ಕಚ್ಚ ಕಟ್ಟಿ ಪೀತಾಂಬರವು ಹೊದ್ದನು. ಢಾಳು ಕತ್ತಿ ಉಡಿಗೆ ಸೆಕ್ಕಿ ಜೋಡು ಕಾಲಿಗೆ ಮೆಟ್ಟಿದ. ಕರದಿ ವಿಳ್ಯನು ಪಿಡಿದು ಕಣ್ಣಡಿಯ ನೋಡಿದ.
ಕನಕಭೂಷಿತವಾದ ಕುದುರೆ ಕಮಲನಾಭವೇರಿದ. ಕರಿಯ ಹಿಂದೆ ಹರಿಯು ಬರಲು ಕಾಂತೆಯರೆಲ್ಲರೂ ಕಂಡರು. ಯಾರು ಇಲ್ಲಿ ಬರುವನೆಂದು ದೂರ ಹೋಗುವೆಂದರು. ಪೋದಿಯಾರು ಇರುವ ಸ್ಥಳಕ್ಕೆ ಯಾವ ಪುರುಷ ಬರುವನು? ಎಷ್ಟು ಕೇಳೆ ಕೃಷ್ಣ ಕುದುರೆ ಮುಂದೆ ಬಿಟ್ಟನು. ಅಷ್ಟು ಮಂದಿರೆಲ್ಲ ಸೇರಿ ಪೆಟ್ಟುಗಳನ್ನೇ ಹೊಡೆದರು. ಕಲ್ಲು ಮಳೆಯ ಕರದರಾಗ ಕುದುರೆ ಕೆಳಗೆ ಬಿದ್ದಿತ್ತು. ಕೇಶ ಬಿಚ್ಚಿ ವಾಸುದೇವ ಶೇಷಗಿರಿಗೆ ಬಂದನು. ಪರಮಾನ್ನ ಮಾಡಿದ್ದೇನೆ ಉಣ್ಣು ಏಳು ಎಂದಳು. ಅಮ್ಮ ಎನಗೆ ಅನ್ನ ಬೇಡ ಎನ್ನ ಮಗನು ವೈರಿಯು. ಕಣ್ಣು ಇಲ್ಲದ ಬ್ರಹ್ಮ ಅವಳ ನಿರ್ಮಾಣವ ಮಾಡಿದ. ಯಾವ ದೇಶ ಯಾವಳಾಕೆ ಎನಗೆ ಹೇಳು ಎಂದಳು. ನಾರಾಯಣಪುರಕ್ಕೆ ಹೋಗು ರಾಮಕೃಷ್ಣರ ಪೂಜಿಸು. ಕುಂಜಿ ಮಣಿ ಕೊರಳಿಗೆ ಹಾಕಿ ಕೂಸಿನ ಕೊಂಕಳಲಿ ಎತ್ತಿದಳು. ಧರಣಿ ದೇವಿಗೆ ಗಣಿಯ ಹೇಳಿ ಗಿರಿಗೆ ಬಂದು ಸೇರಿದ. ಕಾಂತರೆಲ್ಲ ಕೂಡಿಕೊಂಡು ಆಗ ಬಕುಳ ಬಂದಳು. ಬನ್ನಿರಮ್ಮ ಬನ್ನಿರೆಂದು ತಂದೆ ತಾಯಿ ಮಾತನಾಡಿದರು. ತಂದೆ ತಾಯಿ ಬಂದು ಬಳಗ ಹೊನ್ನುಂಟವಗೆ ಎಂದಳು. ಇಷ್ಟು ಪರಿಯಲಿದ್ದವಗೆ ಕನ್ಯೆ ಯಾಕೆ ದೊರಕಲಿಲ್ಲ? ಹಿಗ್ಗುವುದಕ್ಕೆ ಮಕ್ಕಳಿಲ್ಲ, ಮತ್ತೆ ಮದುವೆ ಮಾಡುವೆವು. ಬೃಹಸ್ಪತ್ಯಾಚಾರ್ಯರ ಕರೆಸಿದ, ಲಗ್ನ ಪತ್ರಿಕೆ ಬರೆಸಿದ. ಶುಕಾಚಾರ್ಯರ ಕರೆಸಿದ, ಮದುವೆ ಓಲೆ ಬರೆಸಿದ. ವಲ್ಲಭೆಯನ್ನ ಕರೆಯುವುದಕ್ಕೆ ಕೊಲ್ಲಾಪುರಕ್ಕೆ ಹೋದರು. ಗರುಡ ಹೆಗಲನೇರಿಕೊಂಡು ಬೇಗ ಹೊರಟು ಬಂದಳು. ಅಷ್ಟವರ್ಗವನ್ನೇ ಮಾಡಿ ಇಷ್ಟ ದೇವರ ಪೂಜಿಸಿ. ಲಕ್ಷ್ಮೀ ಸಹಿತ ಆಕಾಶರಾಜನ ಪಟ್ಟಣಕ್ಕೆ ಬಂದರು. ಕನಕ ಪೂಷಿತವಾದ ಮಂಟಪ ಕಮಲನಾಭವೇರಿದ. ಕಮಲನಾಭ ಕಾಂತೆ ಕೈಗೆ ಕಂಕಣವ ಕಟ್ಟಿದ. ಶ್ರೀನಿವಾಸ ಪದ್ಮಾವತಿಗೆ ಮಾಂಗಲ್ಯವ ಕಟ್ಟಿದ. ಶ್ರೀನಿವಾಸ ಮದಿವೆ ನೋಡೆ ಶ್ರೀಯರೆಲ್ಲರೂ ಬನ್ನೀರೆ. ಪದ್ಮಾವತಿಯ ಮದಿವೆ ನೋಡಲು ಮುತ್ತು ಪಾಲಯ್ಯರು ಬನ್ನೀರೆ. ಲಕ್ಷ ತಪ್ಪು ಎನ್ನಲ್ಲಿ ಉಂಟು ಪಕ್ಷಿ ವಾಹನನೇ ಸಲಹೆನ್ನ. ಕೋಟಿ ತಪ್ಪು ಎನ್ನಲ್ಲಿ ಉಂಟು ಕುಸುಮನಾಭ ಸಲಹೆನ್ನ. ಶಂಕೆ ಇಲ್ಲದೆ ವರವ ಕೊಡುವ ವೆಂಕಟೇಶನೇ ಸಲಹೆನ್ನ. ಭಕ್ತಿಯಿಂದ ಹೇಳಿ ಕೇಳಿದವರಿಗೆ ಮುಕ್ತಿ ಕೊಡುವ ಹಯವದನ. ಶ್ರೀ ಶ್ರೀ ವಾದಿರಾಜರು ವಿರಚಿತ ವೆಂಕಟೇಶ ಕಲ್ಯಾಣ ಸಂಪೂರ್ಣ. ಶ್ರೀಕೃಷ್ಣ ಅರ್ಪಣಮಸ್ತು. ಕಲ್ಯಾಣ ಮೂರ್ತಿಯಾದ ಶ್ರೀ ವೆಂಕಟೇಶನಿಗೂ ಪದ್ಮಾವತಿಗೂ ಮಂಗಳವನ್ನು ಪಾಡಿ ಧನ್ಯರಾಗೋಣ. ಜಯ ಜಯ ಶ್ರೀನಿವಾಸಗೆ, ಜಯ ಜಯ ಪದ್ಮಾವತಿಗೆ, ಒಲಿದಂತ ಶ್ರೀಹರಿಗೆ ನಿತ್ಯ ಶುಭ ಮಂಗಳ. ಕಾಂತೆಯ ಕರದಲ್ಲಿ ಕಲ್ಲು ಪೆಟ್ಟು ತಿಂದವಗೆ, ಲಜ್ಜೆಯೇ ಇಲ್ಲಂಗಿರುವ ಮೂರ್ಜಗದೊಡೆಯನಿಗೆ, ಶೇಷಾದ್ರಿ ಗಿರಿವಾಸ ಶ್ರೀದೇವಿ ಅರಸಗೆ, ಕಲ್ಯಾಣ ಮೂರುತಿಗೆ ನಿತ್ಯ ಜಯ ಮಂಗಳಂ. ಕಲಿಯುಗದಲ್ಲಿ ಹರಿಕಾಂತೆಗೆ ಒಲಿದಾನ ಮೂರುತಿಗೆ, ಪ್ರತ್ಯಾದಿವಂತ ಪ್ರಸನ್ನ ವೆಂಕಟ ವಿಠಲನಿಗೆ ನಿತ್ಯ ಜಯ ಮಂಗಳಂ. ನಿತ್ಯ ಶುಭ ಮಂಗಳಂ, ನಿತ್ಯ ಜಯ ಮಂಗಳಂ, ನಿತ್ಯ ಶುಭ ಮಂಗಳಂ, ನಿತ್ಯ ಜಯ ಮಂಗಳಂ, ನಿತ್ಯ ಶುಭ ಮಂಗಳಂ. ಹರೇ ಶ್ರೀನಿವಾಸ.